ಗುಡ್ ಮಾರ್ನಿಂಗ್ ಡಿ ಫ್ಯಾಮ್. ಟೈಮು 4:15 ಅನಿಸುತ್ತೆ. ಎಷ್ಟು ನಿಶಬ್ದವಾಗಿದೆ ನೋಡಿ, ಸಿಕ್ಕಾಪಟ್ಟೆ ಕ್ವೈಟ್ ಆಗಿದೆ. ಹಿಂದಿನ ವೀಡಿಯೋನಲ್ಲಿ ನೋಡಿದ್ದೀರಾ, ನಮ್ಮ ಕೂಳೆಗೆ ಎಕ್ಸಾಸ್ಟ್ ಹಾಕ್ಸಿದ್ದೀವಿ. ಅದಕ್ಕೆ ಯಾವ ಥರ ಗೇಟ್ ಆಚೆವರೆಗೂ ತಳ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡೋದು. ಸೊ ಡಿ ಬಿ ಕಿಲ್ಲರು ತೆಗೆದುಬಿಟ್ಟಿದ್ದೀನಿ ಫುಲ್ಲು. ಇಲ್ಲೇ ಮನೆ ಹತ್ರ ಓಡಿಸಿ ನೋಡಿದೆ, ಡಿ ಬಿ ಕಿಲ್ಲರ್ ಇಲ್ದಂಗೆ. ಸೌಂಡ್ ಕ್ರೇಜಿ ಆಗಿದೆ, ಬಟ್ ಒಂಥರ ಸ್ವೀಟ್ ಆಗಿದೆ, ನಾಟ್ ಇರಿಟೇಟಿಂಗ್. ಬಟ್ ಎನಿವೇಸ್ ಇಲ್ಲಿ ಆನ್ ಮಾಡಿದರೆ ಪಕ್ಕ ಯಾರಾದರೂ ಎದ್ದೊಳ್ತಾರೆ. ಯಾಕೆ ಸುಮ್ಮನೆ ಅವ್ರ ನಿದ್ದೆ ಕೆಡಿಸೋದು. ಸಂಡೇ ಮಾರ್ನಿಂಗ್ ಬೇರೆ. ನಮ್ಮ ವಾಚ್ಮ್ಯಾನ್ ನೋಡಿ, ಈ ನನ್ನ ಮಗ ಎಕ್ಸಾಸ್ಟ್ಗಳು ಹಾಕ್ಸ್ತಾನೆ, ಬೈಕ್ಗಳ್ನ ತಳ್ಕೊಂಡು ಬರ್ತಾನೆ, ಯಾವಾಗ ಅನ್ಕೊತಾ ಇರ್ತಾನೆ. ಮಾರ್ನಿಂಗ್ ಭಯ. ಈಗ ಫ್ರೀಡಮ್ ಸಿಕ್ತು, ಫ್ರೀಡಮ್. ಇವಾಗ ಯಾರೇನು ಕೇಳಲ್ಲ. ಸೊ ಪ್ರಾಜೆಕ್ಟ್ ಒಳಗೆ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಎಕೋ ಬೇರೆ ಹೊಡಿತೈತಾ, ಟ್ರರ್ ಅಂತ ಹೊಡಿತಾ. ಆಮೇಲೆ ಸೌಂಡು ಕ್ರೇಜ್ ಆಗಿದೆ ಗುರು ಸೌಂಡು. ಹೊರಮಗ್ಲಿ ಗಾಡಿ. ಸೊ ಇದು ಡಿ ಬಿ ಕಿಲ್ಲರೇ ಇಲ್ಲ, ಫುಲ್ ಎತ್ಬಿಟ್ಟಿದ್ದೀನಿ, ಫುಲ್ ಓಪನ್. ಇದು ಸಖತ್ತಾಗೈತೆ ಬೇಸ್ ಮಾತ್ರ. ಇದರಲ್ಲೊಂಥರ ಫೀಚರ್ ಇದೆ, ಮೋಟೋ ಜೆ ಪಿ ಬೈಕ್ಸ್ಗೆ ಆಟೋ ವಾರ್ಮಪ್ ಬರುತ್ತಲ್ಲ, ಬ್ರಮ್ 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 ಅಂತ ಸ್ಟಾರ್ಟ್ ಮಾಡಿದಾಗ, ಕೋಲ್ಡ್ ಇದ್ದಾಗ ಇಂಜಿನ್ನು ಆ ಥರ ಅನ್ನುತ್ತಿದ್ದು ನೋಡಿ. ಇವಾಗ ಸೈಲೆಂಟ್ ಆಗೋಯ್ತು. ಸ್ಟಾರ್ಟ್ ಮಾಡಿದಾಗ ರೈಸ್ ಆಗಿ ಬಿಡೋದು. ಸಖತ್ತಾಗೈತು ಸೌಂಡು. ರಿವ್ ಮಾಡೋದು ಬೇಡ, ಬನ್ನಿ ಹೋಗೋಣ. ಸೊ ಎಲ್ಲಿಗೆ ಪಯಣ ಏನು ಎಲ್ಲ ನೋಡ್ತೀರಾ. ಒಳ್ಳೆ ಸೌಂಡುಗಳು. ಈ ಥರ ಸೌಂಡುಗಳು ಇದ್ಬಿಟ್ರೆ ಎಷ್ಟು ದೂರ ಬೇಕಾದ್ರೆ ಓಡಿಸ್ಬಿಡ್ಬೋದು, ಗಾಡಿ ಬೋರೇ ಆಗೋಲ್ಲ. ಲೆಕ್ಕ ಹಾಕೊಳ್ರಿ ಇದಕ್ಕೆ ಈ ಸೀನು ಅಂದರೆ. ಇನ್ನು ನಮ್ಮ ರಾಕಿ, ಹುಲಿ ಇವೆಲ್ಲ ಸ್ಟಾರ್ಟ್ ಮಾಡಿದ್ರೆ ಹಿಂಗಿರ್ತದೆ. ಅದು ಗೇಟ್ ಆಚೆ ಬಂದು ಸ್ಟಾರ್ಟ್ ಮಾಡಿದ್ರೂ ಕೇಳಿಸ್ತದೆ, ಆದರೆ ಸ್ವಲ್ಪ ಒಳಗಿರೋರಿಗೆ ಅಷ್ಟೊಂದು ಗೊತ್ತಾಗಲ್ಲ. ನಿಜದಲ್ಲಿ ಇರ್ತಾರಲ್ಲ, ಒಳಗೇನ ಸ್ಟಾರ್ಟ್ ಮಾಡಿಬಿಟ್ಟೆ ಅಂದ್ಕೊಳ್ರಿ, ಬಿಲ್ಡಿಂಗ್ ಎಲ್ಲ ಅದರ್ತಾ ಇರ್ತದೆ ಅಂತ. ಇದು ರೆವ್ಸು ಜಾಸ್ತಿ ಆಗ್ತಾ ಇನ್ನೂ ಜಾಸ್ತಿ ಆಗೋದು ಸೌಂಡು. ನೆಕ್ಸ್ಟ್ ಲೆವೆಲ್ ಇದೆ ಗುರು ಎಕ್ಸಾಸ್ಟ್. ನಂಗೆ ತುಂಬ ಇಷ್ಟ ಆಯ್ತು. ಇದು ಸಾರ್ಥಕ ಆಗೋಯ್ತು 18,000 ಕೊಟ್ಟಿದ್ದಕ್ಕೂ. ಆ್ಯಕ್ಚುಲಿ ಇವತ್ತು ಬೇಗ ಸ್ಟಾರ್ಟ್ ಮಾಡಿದ್ದೀವಿ. ನಿಮಗೆ ಗೊತ್ತು, ಬಿಸಿಲು 9:30 10 ಗಂಟೆ ಲಾಸ್ಟ್ ಅಂದ್ಕೊಳ್ರಿ. 10 ಗಂಟೆ ಮೇಲೆ ರೋಸ್ಟ್ ಆಗ್ಬಿಡ್ತೀವಿ. ಅಷ್ಟರೊಳಗೆ ಮನೆಗೆ ಬಂದ್ಬಿಡೋಣ ಅಂತ ಸೀನು. ಅದಕ್ಕೆ ಇಷ್ಟು ಬೇಗ ಸ್ಟಾರ್ಟ್ ಮಾಡಿರೋದು. 4:15 ಅಂದ್ಕೊಂಡ್ವಿ, ಮೋಸ್ಟ್ಲಿ ಈಗ 5 ಗಂಟೆ ಆಗ್ಬಿಡೈತೆ ನಾವಪ್ಪ ಟೈಮು. ನಾವು ಗೊತ್ತಲ್ಲ, ಮೊದಲೇ ಲೇಟ್ ಲತೀಫು. ಸೊ ಆ ಕ್ಯಾಮ್ರಾ ಅದೆಲ್ಲ ಸೆಟ್ ಮಾಡಿಕೊಂಡು ಬ್ಲಾಗ್ ಮಾಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಸೌಂಡ್ ಜಾಸ್ತಿನೇ ಇದೆ. ಸೊ ಅರ್ಲಿ ಮಾರ್ನಿಂಗ್ಸ್ಗೂ ಡಿ ಬಿ ಕಿಲ್ಲರ್ ಹಾಕ್ಕೊಂಡು ಓಡಿಸೋದೇ ಬೆಟರ್. ಬಟ್ ಡಿ ಬಿ ಕಿಲ್ಲರ್ ಹಾಕ್ಕೊಂಡು ಓಡಿಸಿದ್ರೆ ಪ್ರಾಬ್ಲಮ್ ಏನು ಗೊತ್ತಾ, ಅಲ್ಲಿ ಟ್ರೇಲ್ಗೆ ಹೋದಾಗ ಅಲ್ಲಿ ಸ್ವಲ್ಪ ನಿಲ್ಲಿಸ್ಬೇಕು, ಕೂಲ್ ಆಗಬೇಕು ಎಕ್ಸಾಸ್ಟು. ಅದಾದಮೇಲೆ ಬಿಚ್ಬೋದು, ಇಲ್ಲಾಂದರೆ ಅದು ಆಚೆ ಬರೋಲ್ಲ. ಸೊ ಅದೊಂದು ಎಕ್ಸ್ಟ್ರಾ ಕೆಲಸ. ನೋಡೋಣ, ಇವತ್ತು ಫುಲ್ ಓಪನ್ ಮಾಡ್ಕೊಂಡು ಓಡಿಸೋಣ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ. ಬಟ್ ಸ್ಟಿಲ್ ಇದು ಈ ಅರ್ಲಿ ಮಾರ್ನಿಂಗಿಗೆ ಒಂಚೂರು ಲೋಡ್ ಆಯಿತು. ಬೈಕ್ ಹೋಗ್ತಾರೆ ಜನ, ಯಾರಪ್ಪ ಏನೋ ಬಡ್ರೋ ಅಂದ್ಕೊಂಡು ಹೋಗ್ತಾವ್ನು ಬೆಳಿಗ್ಗೆ ಅಂತ. ಬಟ್ ಗುಡ್ ದಟ್ ಇಟ್ ಕಮ್ಸ್ ವಿತ್ ದಿ ಡಿ ಬಿ ಕಿಲ್ಲರ್. ಎಲ್ಲ ಎಕ್ಸಾಸ್ಟ್ಗಳಿಗೂ ಈ ಥರದ್ದು ಆಪ್ಷನ್ ಇರಬೇಕು. ಇವಾಗ ನಮ್ಮ ರಾಕಿಲೆಲ್ಲ ನೋಡಿ, ಅದಕ್ಕೆ ಆಪ್ಷನ್ನೇ ಇಲ್ಲ, ಡಿ ಬಿ ಕಿಲ್ಲರ್ ಬರೋದೇ ಇಲ್ಲ ಅದಕ್ಕೆ. ಅದು ಯಾವಾಗೂ ಫುಲ್ ಓಪನ್ನೇ, ಅದು ರೇಸ್ ಎಕ್ಸಾಸ್ಟು. ತಿರ್ಗಾ ನನ್ನ ಸಲಾಗಾನಲ್ಲಿತ್ತಲ್ಲ ಆಸ್ಟಿನ್ ರೇಸಿಂಗ್, ಅದೂ ಅಷ್ಟೇ, ಅದು ಯಾವಾಗೂ ಫುಲ್ ಓಪನ್. ಅದಕ್ಕೆಲ್ಲ ಡಿ ಬಿ ಕಿಲ್ಲರೇ ಬರೋಲ್ಲ. ಎ ಸಿ ಪ್ರಾಜೆಕ್ಟು ಇವೆಲ್ಲ. ಆರೋ ಓಕೆ, ಆರೋಲ್ಲಿ ಬರುತ್ತೆ. ಇವಾಗ ಖಾಲಿ ಇದೆ, ಯಾರು ಇಲ್ಲ ಇಲ್ಲಿ. ಕೇಳಿಸ್ಕೊಳ್ಳಿ ಸೌಂಡೆಲ್ಲ ಸಕ್ಕತ್ತಾಗಿದೆ ಗುರು. ಈಗ ನಮ್ಮ ದೋಸ್ತ್ ಬರ್ತಾನಲ್ಲ ಹೇಮಂತು, ಅವ್ರದ್ದು ನೋಡಿದ್ದೀರಿ ಎಕ್ಸ್ಪಲ್ಸು.
ಅವರು ನಾವು ಒಟ್ಟಿಗೆ ಎಕ್ಸಾಸ್ಟ್ ತೊಗೊಂಡಿದ್ದು. ಸೊ ಅವರು ಆಲ್ರೆಡಿ ಇನ್ಸ್ಟಾಲ್ ಮಾಡಿಸವ್ರೆ. ಎರಡು ಸೇಮ್ ಗಾಡಿ ಸೇಮ್ ಎಕ್ಸಾಸ್ಟ್. ಈಗ ಹಾಂ ನಿಂತಿದೆ ನೋಡಿ ಆಲ್ರೆಡಿ. ಹಾಯ್ ಮಾಮ್, ಓನಾ ಇರೋ ಮ್ಯಾಪ್ ಹಾಕ್ಕೊಂತೀನಿ ಇರೋ. ಹಾಂ ಅದು ಸ್ಟಾಕ್ ಇಂಡಿಕೇಟರ್ಗೆ ಇದಾಗ್ತಿದೆ, ಸುಟ್ಟೋಗುತ್ತೆ ಮಗ ಅದು. ನೀನು ಹಂಗೆ ಬಿಟ್ಟಿದ್ಯಾ? ಓ ಇಲ್ಲ, ನಿನ್ನ ಟೇಲ್ ಟೈಡಿ ಅಲ್ಲ? ಹಾಂ ಹಾಂ, ಅದಕ್ಕೆ ತೆಗ್ದಿದ್ದು ನಾನು. ಹೌದು ಹಾಂ, ಮೆಲ್ಟ್ ಆಗೇ ಆಗುತ್ತೆ ಅದು. ನಾನು ಬೇರೆ ಥರ ಟೈಲ್ ಟೈಡಿ ಹಾಕ್ಬಿಟ್ಟು KTM ಇಂಡಿಕೇಟರ್ ಚಿಕ್ಕದು ಬರುತ್ತಲ್ಲ, KTM ಇಂಡಿಕೇಟರ್ ಹಾಕಿದ್ರೆ ಏನು ಫ್ಲೇಮ್ ಹೊಡಿಯಲ್ಲ. ಹಾಂ, ಅದು ಹಾಕ್ಬಿಡು ಬೆಸ್ಟು. ಶ್ರೀ ಗಂಗಾಧರೇಶ್ವರ ಗುಡಿ ಬೆಟ್ಟ. ಹಾಂ, ಬೊಮ್ಮಸಂದ್ರ ತೋರಿಸ್ತಾ ಇದೆ. ಇದೇ ಹೋಗ್ಬಿಡೋಣ. 6:51 AM ಅಲ್ಲಿ ರೀಚ್ ಆಗ್ತೀವಿ. ಬೇಗ ಹೋಗಿ ಬಂದ್ಬಿಟ್ರೆ ಅಪ್ಪ ಆಮೇಲೆ ಬಿಸಿಲಲ್ಲಿ ಆಮೇಲೆ ತಲೆ ತಿರ್ಗೋಗ್ಬಿಡುತ್ತೆ. ನಾವಿವತ್ತು ಹೋಗ್ತಾ ಇರೋದು ಗಂಗಾಧರೇಶ್ವರ ಗುಡಿ ಬೆಟ್ಟ ಅಂತ, ಕನಕಪುರ ಹತ್ರನೇ ಬರುತ್ತೆ. ಈ ಆಫ್ ರೋಡ್ ಸ್ಪಾಟ್ಗಳೆಲ್ಲ ಈ ನಮ್ಮ ಕನಕಪುರ ಸೈಡೇ ಬರೋದು ಗುರು. ಸೊ ನಾವು ಇಲ್ಲಿಂದ ಹೋಗ್ಬೇಕು. ನಮ್ಗಾದ್ರೂ ಸ್ವಲ್ಪ ಬೆಟರ್ ಐತೆ, ಒಂದು 2 ಅವರ್ ಅಷ್ಟೇ ನಮ್ಮ ಮನೆಯಿಂದ. ಸೊ 4 ಅವರು ಹೋಗಿ ಬರೋಕ್ಕೆ ಬೇಕು. ಸೊ ಒಂದು ಸ್ವಲ್ಪ ಬೆಳಕಾಗಲಿ, ಆಮೇಲೆ ಸಿಗೋಣ. ಏನು ಗುರು, ಗ್ಲೌಸ್ ಎಲ್ಲ ಫ್ರೀಸ್ ಆಗ್ಬಿಡೈತೆ. ಏನು ಚಳಿ ಅಂತೀರ ಈ ರೋಡು. 6:30 ಟೈಮು, ಬಂದ್ವಿ, ರೀಚ್ ಆದ್ವಿ. ಏನು ಮಗ 1 ಅವರ್ಗೆ ಬಂದ್ಬಿಟ್ವಾ? ಕತ್ಲನ್ನೋದಕ್ಕಿಂತ ಚಳಿ ಹೆಂಗೆ ಹೊಡಿತಿತ್ತು ಅಂದರೆ, ನಾವು ಫುಲ್ ಕಂಟ್ರಿ ರೋಡ್ಸ್ ತೊಗೊಂಡಿರೋದು. ಸೊ ನಮ್ಮ ವೈಟ್ ಫೀಲ್ಡ್ಗೆ ಈ ಲೊಕೇಶನ್ಗೆಲ್ಲ ಬೇರೆ ರೂಟ್ ಬಂದುಬಿಡುತ್ತೆ ನಮಗೆ. ಬೊಮ್ಮಸಂದ್ರ, ಜಿಗಣಿ ಅದ್ರ ಮೇಲೆ ಬಂದುಬಿಡುತ್ತೆ. ನಾವು ಕನಕಪುರ ರೋಡ್ ತೊಗೊಳಲ್ಲ. ಸಣ್ಣ ಪುಟ್ಟ ರೋಡು ಹಳ್ಳಿಗಳ ಮೇಲೆ ಬಂದಿದ್ದು. ಆನೇಕಲ್ ರಿಸರ್ವ್ ಫಾರೆಸ್ಟು, ಅಯ್ಯೋ ಯಾಕೆ ಹೇಳ್ತೀರಾ, ಫುಲ್ ಕತ್ಲು ಕ್ರೇಜಿಯಾಗಿತ್ತು. ಥರ ಮೀಟ್ರೆಲ್ಲ ಆಫ್ ಆಗ್ತಾಯಿತ್ತು. ಅದು ರಿಸರ್ವ್ ಏರಿಯಾ ಬೇರೆ. ನಮ್ಮ ಮೇಮಂತ್ಗೆ 2 ಜಿಂಕೆ ಸಿಕ್ಕೈತೆ. ಜಿಂಕೆ ಸಿಕ್ತಾ ಮಗ ನಿಮಗೆ? ಇನ್ನೇನು ಹೋಗಿ ಹೊಡಿತಾ ಇದ್ದ, ಜಂಪ್ ಆಗ್ಬಿಡ್ತು. 2 ಜಿಂಕೆ ರಪ್ ಅಂತ ಪಾಸ್ ಆಯ್ತಂತೆ ಇವನು ಮುಂದೆ. ಸೊ ನಾನು ಸ್ವಲ್ಪ ಮುಂದೆ ಇದ್ದೆ, ಇವನು ನನ್ನ ಹಿಂದೆ ಇದ್ದ. ಜಿಂಕೆ ಸಿಕ್ಕಿದೆ ಅವನಿಗೆ. ಸೊ ನೋಡಿ ಇಲ್ಲಿ ಬೋರ್ಡು, ಶ್ರೀ ಗಂಗಾಧರೇಶ್ವರ ಸ್ವಾಮಿ ಬೆಟ್ಟ, ಗುತ್ತಲ ಹುಣಸೆ, ಏನು ಊರ ಹೆಸರು ಇರಬೇಕದು. ಸೊ ಹಿಂಗೆ ಹೋಗಬೇಕು. ಸೊ ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಇನ್ನೊಬ್ರು ಬರ್ತಾಯಿದ್ದಾರೆ, ಅದೇ ರಂಜನ್ ಅವರು, ಎಕ್ಸ್ಪಲ್ಸು. ಅವರು ಇನ್ನೊಂಚೂರು ಲೇಟ್ ಆಗುತ್ತೆ, 20-30 ಮಿನಿಟ್ಸ್ ಆಗುತ್ತೆ. ಅಷ್ಟರಲ್ಲಿ ನಾವು ಒಂದು ಸ್ವಲ್ಪ ಬೀಟ್ ಹಾಕೋಣ. ಆ್ಯಕ್ಚುಲಿ ಟೇಲ್ ಟೈಡಿಗಿಂತ ಹಂಗೆ ಸಖತ್ತಾಗೈತಿದು. ನಾನು ಅದೇ ಅಂದ್ಕೊಂಡೆ, ಟೇಲ್ ಟೈಡಿ ಹಾಕೋದು ಬೇಕಾ ಅಂತ ಅನ್ನಿಸ್ತೈತಿ ಇವಾಗ. ನಾನೇನು ಸಿಟಿ ಒಳಗೆ ಓಡಿಸೋದು ಇಲ್ಲ, ಸೈಕಾಗಿ. ಬಟ್ ಏನಂದ್ರೆ ಮಳೆಗಾಲದಲ್ಲಿ ಆ ಫೆಂಡರ್ ಇದ್ರೇ ಕೆಲಸ, ಇಲ್ಲಾಂದ್ರೆ ಫುಲ್ ಸಿಡ್ದೋಗ್ಬಿಡುತ್ತೆ. ಹೌದಾ? ನಾವು ರೋಸ್ಟ್ ಆಗ್ತೀವಿ ಅಂತ ಬೇಗ ಬಂದರೆ ಫ್ರೀಸ್ ಆಗ್ತಾಯಿದ್ದೀವಿ. ಒಂದು ಬಿಟ್ಟರೆ ಒಂದು ಮಗಂದು. ನೋಡ್ರಿ ಇವಾಗ ಹೆಂಗೈತೆ ಮಜಾ, ಎಕ್ಸಾಸ್ಟ್ ಇರೋದಕ್ಕೆ. ಇದಕ್ಕೆಲ್ಲ ಬಟನ್ ಟೈರ್ಸ್ ಹಾಕಬೇಕು, ಅವಾಗ ಕಚ್ಕೊಳ್ಳುತ್ತೆ ಸರಿಯಾಗಿ. ಸೊ ಇದು 50-50 ಟೈರ್ಸ್ ಅಲ್ವಾ, ಇದು ಡ್ಯುಯಲ್ ಪರ್ಪಸ್ ಟೈರ್ಸು. ಈ ಮಣ್ಣಿದ್ದಾಗೆಲ್ಲ ಒಂಚೂರು ಸ್ಕಿಡ್ ಆಗ್ತಾ ಇರುತ್ತೆ, ಫುಲ್ ಕಚ್ಕೊಳ್ಳಲ್ಲ ಗ್ರಿಪ್ಪು. ನೋಡಿ ಇಲ್ಲಿ ಫುಲ್ಲು ಮಣ್ಣು. ಐತಪ್ಪ ಸ್ವಾಮಿ, ಮಣ್ಣು ನೋಡಿ ಜಾರ್ತೈತೆ. ನಡಿ ಮಗ ಆಮೇಲೆ. ನಡಿ ನಡಿ ನಡಿ
ನೆಕ್ಸ್ಟ್ ಲೆವೆಲ್ ಐತೆ ಗುರು. ಟ್ರೇಲ್ಗೆಲ್ಲ ಎಕ್ಸಾಸ್ಟು ಕ್ರೇಜಿಯಾಗಿರುತ್ತೆ. ಅಲ್ಲಪ್ಪ ಹೇಮಂತು, ಮೋಟ್ರೇನ್ ಫುಟ್ ಪ್ಯಾಕ್ಸ್ ಹಾಕಿರೋದಕ್ಕೂ ಒಳ್ಳೆ ಗ್ರಿಪ್ ಸಿಗ್ತಾಯಿದೆ ಇವಾಗ. ಕಾಲು ತುಂಬ ಸಿಗ್ತಾಯಿದೆ ಫುಟ್ ಪ್ಯಾಕು, ಎಲ್ಲೂ ಜಾರಲ್ಲ.